ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನಿಂದು ಮಾಡಿ ತೋರಿಸ್ತಾ ಇರೋ ರೆಸಿಪಿ ಪುಳಿಯೋಗರೆ ಪೇಸ್ಟ್. ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು 100 ಗ್ರಾಮ್ ಆಗಷ್ಟು ಹುಣಸೆ ಹಣ್ಣಿಗೆ ಅರ್ಧ ಗ್ಲಾಸ್ ಆಗಷ್ಟು ನೀರು ಹಾಕಿ ಚೆನ್ನಾಗಿ ಕಿವುಚಿ ಇಟ್ಕೊಂಡಿದ್ದೀನಿ. 1 ಟೇಬಲ್ಸ್ಪೂನ್ ಬೆಲ್ಲ, 1 10 ರಿಂದ 12 ಹಸಿಮೆಣಸು, 1 ಕಡ್ಡಿ ಆಗಷ್ಟು ಕರಿಬೇವನ್ನ ತೆಗೆದಿಟ್ಕೊಂಡಿದ್ದೀನಿ, 1 ಸ್ಪೂನ್ ಆಗಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಸಾಧಾರಣ ಆಗಿ 1 ಟೇಬಲ್ಸ್ಪೂನ್ ಆಗಷ್ಟು ಉಪ್ಪನ್ನು ತೆಗೆದಿಟ್ಕೊಂಡಿದ್ದೇನೆ. ಬೆಲ್ಲ ಮತ್ತೆ ಉಪ್ಪು ಸೇಮ್ ಕ್ವಾಂಟಿಟಿಯಲ್ಲಿ ಇರಬೇಕು. ನಾನು 20 ನಿಮಿಷ ಹುಣಸೆಹಣ್ಣು ರಸನ ನೆನೆಸಿ ಈಗ ಒಂದು ಪಾತ್ರೆಲಿ ಹಾಕಿ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಕುದಿಯೋದಕ್ಕೆ ಇಡಬೇಕು. ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ತಾ ಇದ್ದೀನಿ, ಲೋ ಫ್ಲೇಮಲ್ಲಿ ಇಡಬೇಕು. ಲೋ ಫ್ಲೇಮಲ್ಲಿ ಇಡೋದ್ರಿಂದ ತುಂಬಾನೇ ಹುಣಸೆಹಣ್ಣು ರಸ ಸಿಗುತ್ತೆ. ಇದನ್ನ ನಾವೀಗ ಮುಚ್ಚಿ ಇಡೋಣ, ಒಂದು 20 ನಿಮಿಷ ಬೇಯಿಸ್ಬೇಕು. ನೋಡಿ ಫ್ರೆಂಡ್ಸ್, ಇದಾಗಿದೆ, 20 ನಿಮಿಷ ಆಗಿದೆ ನಾನು ಬೇಯಕ್ಕಿಟ್ಟು. ಗ್ಯಾಸ್ ಆಫ್ ಮಾಡೋಣ, ಇದು ಕಂಪ್ಲೀಟ್ ಆಗಿ ತಣ್ಣಗಾಗೋದಕ್ಕೆ ಬಿಡೋಣ. ನಾನೀಗ ಸೋಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಈ ಥರ ಮಾಡಿ ಚೆನ್ನಾಗಿ ಸೋಸ್ಕೊಳ್ಳಿ. ಇದರಲ್ಲಿ ಇನ್ನೂ ಪೇಸ್ಟ್ ಹಾಗೆ ಉಳಿದಿದೆ. ನಾನೀಗ ಅದೇ ಪಾತ್ರೆಗೆ ಈ ಪೇಸ್ಟ್ನೆಲ್ಲ ಹಾಕ್ತಾ ಇದ್ದೀನಿ. ಉಗುರು ಬೆಚ್ಚಿಗಿರೋ ನೀರನ್ನ ಇದರಲ್ಲಿ ಹಾಕ್ಬೇಕು. ಇದನ್ನೆಲ್ಲ ಚೆನ್ನಾಗಿ ಕಿವುಚ್ಕೊಳ್ಬೇಕು. ನಾನಿದೊಂದು 1/2 ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾ ಇದ್ದೀನಿ. ನಾನೀಗ ವಾಪಸ್ ಸೋಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಈ ಥರದ ಒಂದು ಚಮಚಲ್ಲಿ ಈ ಥರ ಮಾಡಿ ನಾನಿಲ್ಲಿ ಎಲ್ಲವನ್ನು ಸೋಸ್ಕೊಂಡಿದ್ದೀನಿ. ಒಂದು ಪಾತ್ರೆ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೀನಿ, ಅದಕ್ಕೀಗ ಸೋಸಿರುವ ಎಲ್ಲ ಹುಣಸೆಹಣ್ಣು ರಸ ಹಾಕೋಣ. ತೆಗೆದಿಟ್ಕೊಂಡಿರುವ ಹಸಿಮೆಣಸನ್ನು ಹಾಕೋಣ, ಬೆಲ್ಲ ಹಾಕೋಣ, ಉಪ್ಪು ಹಾಕೋಣ, ಕರಿಬೇವನ್ನು ಹಾಕೋಣ, ಎಣ್ಣೆನೂ ಹಾಕೋಣ. ಎಲ್ಲಾನು ಚೆನ್ನಾಗಿ ಬೇಯೋದಕ್ಕಿಡೋಣ. ಇದು ಗಟ್ಟಿ ಆಗಬೇಕು. ಒಂದು ಸ್ಪೂನಿಂದ ಕಲಸಿ ಎಲ್ಲಾನು ಮಿಕ್ಸ್ ಮಾಡಿ ಚೆನ್ನಾಗಿ. ಫುಲ್ ಥಿಕ್ ಆಗೋವರೆಗೂ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು. ನೋಡಿ ಈಗ ಇದು ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಆದರೆ ಸಾಕು, ನಾವೀಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಪುಳಿಯೋಗರೆ ಪೇಸ್ಟ್ ಈಗ ರೆಡಿ ಆಗಿದೆ. ಇದು ಕಂಪ್ಲೀಟ್ ಆಗಿ ತಣ್ಣಗಾದ ಮತ್ತೆ ಒಂದು ಏರ್ ಟೈಟ್ ಕಂಟೈನರ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಡಿ. ಬಿಸಿ ಇರುವಾಗ ಹಾಕಿದ್ರೆ ಬೇಗ ಹಾಳಾಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಾಡಿದ ಪುಳಿಯೋಗರೆ ಮಸಾಲಾ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು.